ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಏನಣ್ಣ ಡ್ಯಾನ್ಸ್ ಎಲ್ಲ ಮಾಡ್ತಿದ್ಯಾ? ಶಾನ್ವಿ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನನ್ನ ಮಗಳು ನನಗೆ ಚಾಕ್ಲೇಟ್ ಕೊಡೋದು ಅಂದರೆ ಇದೊಂಥರ ವಂಡರ್. ಶಾನ್ವಿ, ಐ ಜಸ್ಟ್ ಕಾಂಟ್ ಬಿಲೀವ್. ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಐ ಆಮ್ ಸೋ ಹ್ಯಾಪಿ. ಐ ಆಮ್ ಸೋ ಹ್ಯಾಪಿ. ಲವ್ ಯು ಮಗಳೇ, ಲವ್ ಯು ಸೋ ಮಚ್. ನೀನು ನನಗೆ ಮತ್ತೆ ವಾಪಸ್ ಸಿಕ್ಕಿದ್ಯಾ ಅಂತ ಅನ್ನಿಸ್ತಾ ಇದೆ. ನಿನಗೆ ನಾನು ಇವತ್ತು ಮಾಡಿದ ಕೆಲಸ ಅಷ್ಟು ಖುಷಿ ಕೊಟ್ಟಿದೆ ಅಂದರೆ ನಿನಗೆ ನಾನು ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಇದ್ದೀನಿ ಕಂದ. ಥ್ಯಾಂಕ್ ಯು ಸೋ ಮಚ್ ಫಾರ್ ದಿಸ್. ದೇವಿಯವರೇ, ಏನ್ ಮಾಡ್ತಿದ್ದೀರಾ ನೀವು? ಕೈ ಬಿಡಿ ಬಿಡಿ. ಬಿಡೋದ ಚಾನ್ಸ್ ಇಲ್ಲ. ಇನ್ನು ಗಟ್ಟಿಯಾಗಿ ಹೆಣ್ತೀನಿ. ಈ ಕೆಲ್ಸನ ನಾನು ಮೊದ್ಲೇ ಮಾಡ್ಬೇಕಾಗಿತ್ತು. ಅಯ್ಯೋ, ಯಾಕೆ ಅಂತ ನಾನೇನ್ ಮಾಡಿದೀನಿ? ಕೈ ಬಿಡಿ, ಕಿವಿ ಕಿತ್ತೋಗ್ಬಿಡುತ್ತೆ ದೇವಿಯವ್ರೆ. ಕಿತ್ತೋಗ್ಲಿ ಬಿಡು ದುರ್ಗಾ. ಹೇಳಿದ ಮಾತನ್ನು ಒಂದು ಕೇಳಲ್ಲ. ಇನ್ ಈ ಕಿವಿ ಇಟ್ಕೊಂಡು ಏನ್ ಮಾಡ್ತೀಯಾ? ಸುಮ್ನೆ ವೇಸ್ಟ್ ಅದು. ದೇವಿಯವ್ರೆ, ಏನ್ ಹೇಳ್ತಿದ್ದೀರಾ ನೀವು? ನೋವ್ತಿದೆ, ಕಿವಿ ಬಿಡಿ ದೇವಿಯವ್ರೆ. ಸ್ವಲ್ಪ ನೋವಾಗ್ಲಿ ಬಿಡು ದುರ್ಗಾ. ಅವಾಗ್ಲೇ ನಿನ್ಗೆ ದೊಡ್ಡವ್ರ ಮಾತನ್ನ ಕೇಳ್ಬೇಕು ಅನ್ನೋದು ನೆನಪಲ್ಲಿ ಉಳಿಯತ್ತೆ. ಅಲ್ಲ ದುರ್ಗಾ, ಆ ಹುಡ್ಗ ಕೆಟ್ಟವನು ಅಂತ ಗೊತ್ತಾದ್ಮೇಲೂ ಮದ್ವೆಗೆ ಒಪ್ಕೊಂಡ್ಯಲ್ಲ, ಅದಕ್ಕೆ ನಾನ್ ನಿನಗ್ ಕೊಡ್ತಿರೋ ಪನಿಷ್ಮೆಂಟ್ ಇದು. ಮುಗ್ಧತೆ ಇರ್ಬೇಕು ದುರ್ಗಾ, ಆದ್ರೆ ಪೆದ್ದಿ ಅನ್ನಿಸ್ಕೊಳ್ಳೋ ಅಷ್ಟು ದಡ್ಡಿ ಆಗಿರ್ಬಾರ್ದು. ಅದ್ ಬಿಡಿ, ನಿಮ್ಗಿದೆಲ್ಲ ಹೇಗ್ ಗೊತ್ತಾಯ್ತು? ನನಗ್ ಹೇಗ್ ಗೊತ್ತಾಯ್ತು ಅನ್ನೋದಲ್ಲ ಮುಖ್ಯ ದುರ್ಗಾ. ನೀನ್ ಪೆದ್ದಿ ತರ ಆಡ್ತಿದ್ಯಲ್ಲ, ಅದು ಮುಖ್ಯ. ಅಲ್ಲ ದುರ್ಗಾ, ನಿನ್ಗೆ ಯಾವತ್ತು ನಿನ್ ಬಗ್ಗೆ ಯೋಚನೆ ಮಾಡ್ಬೇಕು ಅಂತಾನೆ ಅನ್ಸಲ್ಲ ಅಲ್ವಾ? ಬರೀ ಇನ್ನೊಬ್ರಿಗೆ ಒಳ್ಳೇದ್ ಮಾಡ್ಬೇಕು ಅನ್ನೋದೇ ಆಗೋಯ್ತು. ಶ್ರೀಗಂಧ ತನ್ನ ತೆಗೆದುಕೊಂಡು ಬೇರೆಯವರಿಗೆ ಪರಿಮಳ ಕೊಡತ್ತಲ್ಲ, ಹಾಗೆ ಆಗೋಗಿದ್ಯಾ ನೀನು ಕೂಡ. ಸ್ವಲ್ಪನೂ ಬುದ್ಧಿ ಇಲ್ಲ ನಿನ್ಗೆ. ಪೆದ್ದಿ, ಒಳ್ಳೆ ಪೆದ್ದಿ ತರ ಆಡ್ತೀಯ. ಯಾಕಾಗ್ ನಗ್ತಿದ್ಯಾ? ನಾನಿನ್ ಜೋಕ್ ಮಾಡ್ತಾ ಇದ್ದೀನಾ? ನಿಮ್ಮನ್ನ ನೋಡಿದ್ರೆ ನಂಗೆ ನಮ್ಮ ಅಕ್ಕನೇ ನೆನ್ಪಿಗೆ ಬರ್ತಿದ್ದಾಳೆ. ಅವಳಿದ್ರೆ ಅವಳು ಅಷ್ಟೇ ಇದೇ ಜರ ಬೈದಿರೋಳು. ನಿಮಗ್ ಗೊತ್ತಾ, ಅವಳು ಒಂದ್ಸಲ ಬಯಕ್ ಶುರು ಮಾಡಿದ್ರೆ ಕಿವಿಲ್ ರಕ್ತ ಬರ್ಬೇಕು, ಹಾಗ್ ಬೈಯೋಳು. ದುರ್ಗಾ, ನಾನ್ ಬೈದಿದ್ದು ನಿನ್ ಒಳ್ಳೇದಕ್ಕೋಸ್ಕರ. ನೀನ್ ಖುಷಿಯಾಗಿರ್ಬೇಕು. ನಿನ್ ಖುಷಿಗಿಂತ ನನಗ್ ಬೇರೆ ಏನೂ ಇಂಪಾರ್ಟೆಂಟ್ ಇಲ್ಲ. ಪ್ಲೀಸ್ ದುರ್ಗಾ, ಇನ್ಯಾವತ್ತೂ ಈ ತರ ಮಾಡ್ಬೇಡ. ಮುಂದಿನ ದಿನಗಳಲ್ಲಿ ನೀನು ತುಂಬಾ ಕಷ್ಟಗಳಿಗೆ ಸಿಕ್ಕಾಕೋತೀಯ, ತೊಂದರೆಗಳನ್ನ ಅನುಭವಿಸ್ತೀಯ. ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಬದುಕಿನ ದಿಕ್ಕೆ ಬದ್ದಾಗತ್ತೆ ಅಂತ ಅದರಲ್ಲಿತ್ತು. ನಿನ್ನ ನಾನ್ ಕಾಪಾಡ್ಕೋತೀನಿ ದುರ್ಗಾ. ಈ ನಿನ್ನಕ್ಕ ಯಾವಾಗ್ಲೂ ನಿನ್ ಜೊತೆನೇ ಇರ್ತಾಳೆ.